ನನ್ನ ಪ್ರಿಯ ಮಾನವನೇ, ದಾರಿಕಲ್ಲುಗಳಿಂದ ತುಂಬಿದೆ ಎಂದು ನಡೆಯುವುದನ್ನು ನಿಲ್ಲಿಸಬೇಡ. ನೋಡು, ಬಿರುಗಾಳಿಯ ನಂತರವೇ ಮರದ ಬೇರುಗಳು ಇನ್ನಷ್ಟು ಗಟ್ಟಿಯಾಗುತ್ತವೆ. ನದಿಯು ಬಂಡೆಗಳನ್ನು ನೋಡಿ ಹಿಂದಿರುಗುವುದಿಲ್ಲ, ಅವುಗಳನ್ನು ಸುತ್ತಿ ತನ್ನ ಗಮ್ಯವನ್ನು ಸೇರುತ್ತದೆ. ಹಾಗೆಯೇ ಕಷ್ಟಗಳು ನಿನ್ನನ್ನು ತಡೆಯಲು ಬಂದಿಲ್ಲ, ಧರ್ಮದಲ್ಲಿ ನಿನ್ನನ್ನು ದೃಢಗೊಳಿಸಲು ಬಂದಿವೆ. ನಾನು ಗೀತೆಯಲ್ಲಿ ಹೇಳಿದ್ದೇನೆ, ಸುಖದುಃಖೇ ಸಮೇ ಕೃತ್ವಾ ಲಾಭಾಲಾಭೌ ಜಯಾಜಯೌ. ಭಗವದ್ಗೀತೆ 2.38. ಅಂದರೆ ಸುಖ ದುಃಖ ಲಾಭ ನಷ್ಟ ಜಯ ಪರಾಜಯಗಳಲ್ಲಿ ಸಮಚಿತ್ತನಾಗಿ ನಿನ್ನ ಕರ್ತವ್ಯವನ್ನು ನೆರವೇರಿಸು. ಆದ್ದರಿಂದ ಸತ್ಯವನ್ನು ಎಂದಿಗೂ ಬಿಡಬೇಡ. ಕೋಪಕ್ಕಿಂತ ಕ್ಷಮೆಯನ್ನು ಆರಿಸು, ಸ್ವಾರ್ಥಕ್ಕಿಂತ ಸೇವೆಯನ್ನು ಆರಿಸು, ಭಯಕ್ಕಿಂತ ಧರ್ಮವನ್ನು ಆರಿಸು. ನೆನಪಿಡು, ಸೂರ್ಯನು ಮೋಡಗಳ ಹಿಂದೆ ಅಡಗಿದರೂ ಅವನ ಬೆಳಕು ನಂದುವುದಿಲ್ಲ. ಹಾಗೆಯೇ ನಿನ್ನ ವಿಶ್ವಾಸವು ಧರ್ಮದಲ್ಲಿ ಸ್ಥಿರವಾಗಿದ್ದರೆ ಯಾವ ಕತ್ತಲೆಯೂ ನಿನ್ನ ಜೀವನದ ಬೆಳಕನ್ನು ಕಸಿದುಕೊಳ್ಳಲಾರದು. ಪ್ರಿಯ ಮಾನವನೇ, ಪ್ರತಿಯೊಂದು ಹೆಜ್ಜೆಯನ್ನು ಸತ್ಯದಿಂದ ಇಡು, ಪ್ರತಿಯೊಂದು ಕಾರ್ಯವನ್ನು ಭಕ್ತಿಯಿಂದ ಮಾಡು, ಫಲವನ್ನು ನನಗೆ ಅರ್ಪಿಸು. ನಾನು ಸದಾ ನಿನ್ನೊಂದಿಗಿದ್ದೇನೆ. ಧರ್ಮದಲ್ಲಿ ಸ್ಥಿರನಾಗಿ ನಡೆ, ತಾಳ್ಮೆಯನ್ನು ನಿನ್ನ ಶಕ್ತಿಯಾಗಿಸು, ಭಕ್ತಿಯನ್ನು ನಿನ್ನ ಉಸಿರಾಗಿಸು. ಆಗ ಪ್ರತಿಯೊಂದು ಪರೀಕ್ಷೆಯೂ ನಿನ್ನನ್ನು ಜ್ಞಾನದತ್ತ ಕರೆದೊಯ್ಯುತ್ತದೆ.